115, 120. ಸೊ ಇವತ್ತು ನನ್ನ ಹತ್ರ ಇರೋದು ರಾಯಲ್ ಎನ್ಫೀಲ್ಡ್ ಬುಲೆಟ್ 350. ಇದರಲ್ಲಿ 3 ಮಾಡೆಲ್ ಬರುತ್ತೆ, ಸ್ಟ್ಯಾಂಡರ್ಡ್, ಕೆ ಎಸ್ ಮತ್ತು ಇ ಎಸ್. ಕೆ ಎಸ್ ಅಂದರೆ ಕಿಕ್ ಸ್ಟಾರ್ಟ್, ಇ ಎಸ್ ಅಂದರೆ ಎಲೆಕ್ಟ್ರಿಕ್ ಸ್ಟಾರ್ಟ್. ಸ್ಟ್ಯಾಂಡರ್ಡಲ್ಲೂ ಕಿಕ್ ಸ್ಟಾರ್ಟೇ ಸಿಗೋದು. ಸೊ ಸ್ಟ್ರೇಟ್ ಅವೇ ಫ್ರಂಟಿಗೆ ಬರೋಣ. ಫ್ರಂಟಲ್ಲಿ 3.25 19 ಇಂಚ್ 280 mm ಡಿಸ್ಕ್ ವಿತ್ ಸಿಂಗಲ್ ಚಾನಲ್ ABS, 41 mm ಟೆಲಿಸ್ಕೋಪಿಕ್ ಸಸ್ಪೆನ್ಷನ್, ಇಂಡಿಕೇಟರ್ಸ್, ಹ್ಯಾಲೋಜನ್ ಹೆಡ್ಲೈಟ್, ಪಾಸ್ ಲೈಟ್, ಹೈ ಬೀಮ್, ಲೋ ಬೀಮ್ ಇಂಡಿಕೇಟರ್ಸ್, ಹಾರ್ನ್, ಕಿಲ್ ಸ್ವಿಚ್. ಇಲ್ಲಿ ಫುಲ್ಲಿ ಅನಲಾಗ್ ಮೀಟರ್, ಸ್ಪೀಡೋಮೀಟರ್ ಮತ್ತು ಫ್ಯೂಲ್ ಗೇಜು 2.5 ಲೀಟ್ರ್ಗಿಂತ ಕೆಳಗಡೆ ಇದ್ದರೆ ಬ್ಲಿಂಕ್ ಆಗುತ್ತೆ, 2.5 ಲೀಟ್ರಿಂದ ಮೇಲ್ಗಡೆ ಇದ್ದರೆ ಆನ್ ಇರುತ್ತೆ, 6 ಲೀಟರ್ಸ್ ಮೇಲ್ಗಡೆ ಬಂದರೆ ಆಫ್ ಆಗುತ್ತೆ. ಸೊ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು ಅರೌಂಡ್ 13.5 ಲೀಟರ್, 350cc ಇಂಜಿನ್, 19.1 bhp, 28 Nm ಟಾರ್ಕ್. ಎಲ್ಲ ಕಡೆ ನಿಮಗೆ ಕಬ್ಬಣನೇ ಸಿಗೋದು. ಸೊ ಬ್ಯಾಕಲ್ಲಿ ಟೇಲ್ ಲೈಟ್, LED ಇಂಡಿಕೇಟರ್ಸ್, ಬ್ಯಾಕಲ್ಲಿ ಕೂಡ 3.25 19 ಇಂಚ್ ಸ್ಪೋಕ್ ವೀಲ್ಸ್ ಮತ್ತು ಡುವಲ್ ಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸೊ ಫುಲ್ ಎಕ್ಸಾಸ್ಟ್ ಸಿಸ್ಟಮ್, BS6 ಕ್ಯಾಟಲೈಟಿಕ್ ಕನ್ವರ್ಟರ್, ಕಿಕ್ ಸ್ಟಾರ್ಟ್. ಆಮೇಲೆ ಸ್ಟ್ಯಾಂಡರ್ಡ್ ಮಾಡಲಲ್ಲಿ ನಿಮಗೆ ಓನ್ಲಿ ಸ್ಪೋಕ್ ವೀಲ್ಸೇ ಸಿಗೋದು. ಟಾಪ್ ಮಾಡಲ್ ಅರೌಂಡ್ 1.66 ಲ್ಯಾಕ್ ಇದೆ ಎಕ್ಸ್ ಶೋರೂಮ್, ಇದ್ರದ್ದು 1.5 ಲ್ಯಾಕ್. ಮತ್ತು ಕಿಕ್ ಸ್ಟಾರ್ಟ್ ಮಾಡಲ್ಲು 1.55 ಲ್ಯಾಕ್. ಸೊ ಇದರಲ್ಲಿ ಸಿಂಗಲ್ ಸೀಟ್ ಬರುತ್ತೆ, ಫುಲ್ ಕಂಫರ್ಟೇಬಲ್ ಆಗಿದೆ. ಸೊ ಇಂಜಿನಲ್ಲಿ ನೋಡೋದಾದರೆ ಇವಾಗೆಲ್ಲ ಬರೋದು ಫ್ಯೂಲ್ ಇಂಜೆಕ್ಟೆಡ್ ಇಂಜಿನ್. ಸೊ ಆವಾಗೆಲ್ಲ ಕಾರ್ಬೋರೇಟೆಡ್ ಇಂಜಿನ್ ಬರ್ತಿತ್ತು ಮತ್ತು ಫ್ಯೂಲ್ ಆನ್ ಆಫ್ ಬರ್ತಿತ್ತು. ಸೊ ಈ ಸೈಡ್ ನೋಡೋದಾದರೆ ಏರ್ ಫಿಲ್ಟ್ರ್. ಸೊ ಈ ಸೈಡು ಟೂಲ್ ಕಿಟ್ ಮತ್ತು ಫಸ್ಟ್ ಏಡ್ ಕಿಟ್. ಸೊ ಈ ಬಾಕ್ಸ್ ಬಂದುಬಿಟ್ಟು ಬ್ಯಾಟ್ರಿಗೋಸ್ಕರ, 5 ಸ್ಪೀಡ್ ಗೇರ್ ಬಾಕ್ಸ್. ಸೊ ಇವಾಗ ರೈಡ್ ಮಾಡ್ತಿರೋದು ಬುಲೆಟ್ 350. ಇದರ ಟಾರ್ಕ್ ಬಂದುಬಿಟ್ಟು ಅರೌಂಡ್ 28 Nm. ಸೊ ಪವರ್ 19.1 bhp. ಸೊ ಇವಾಗ 100ಅಲ್ಲಿದೆ, ಶೇಕೇ ಆಗ್ತಿಲ್ಲ. ಸೊ 5 ಸ್ಪೀಡ್ ಗೇರ್ ಬಾಕ್ಸ್. $115, $120. ಇವಾಗ 5th ಗೇರಲ್ಲಿ. ಓ 120ಗೆ ಲಾಕ್ ಆಗಿಬಿಟ್ಟಿದೆ ಅನಿಸುತ್ತೆ, ಇದ್ರ ಮುಂದೆ ಹೋಗ್ತಾನೆ ಇಲ್ಲ. ಸೊ 120 ಆರಾಮಾಗಿ ಕ್ರೂಸ್ ಮಾಡ್ಬೋದು. ಸೊ ವೈಬ್ರೇಷನ್ ಅಂತೂ ಎಲ್ಲ ಕಡೆನೂ, ಹ್ಯಾಂಡ್ಲಲ್ಲಿದೆ, ಫುಟ್ ಪೆಕ್ಸಲ್ಲಿದೆ. ಸೊ ಬುಲೆಟ್ ಅಂದ್ರೆ ವೈಬ್ರೇಷನ್ ಸೀಟಲ್ಲಿದೆ. ಸೊ ಫುಲ್ ಶೇಕಿ. ಫುಲ್ ಮಸಾಜ್ ಆಗುತ್ತೆ ನಿಮಗೆ.
ಬುಲೆಟ್ ಅಂದರೆ ವೈಬ್ರೇಷನ್. ಸೊ ಬ್ರೇಕಿಂಗಿಗೆ ಬಂದರೆ ಫ್ರಂಟು ABS, ಹಿಂದೆ ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ. ನೀವು ಲಾಂಗ್ ಡ್ರೈವಲ್ಲಿ ಆರಾಮಾಗಿ 90 to 100 ಕ್ರೂಸ್ ಮಾಡ್ಬೋದು. ಲಾಂಗ್ ಡ್ರೈವ್ಗೆ ಸೀಟ್ಸು ತುಂಬಾ ಕಂಫರ್ಟೇಬಲ್ ಆಗಿದೆ. ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸೊ ಆರಾಮಾಗಿ ಹಿಡಿಬೋದು. ಸೊ ಟೈರ್ ಸೈಜು ಮುಂದೆ ಹಿಂದೆ ಎರಡು ಸೇಮ್ ಸೈಜ್ ಟೈರ್ಸ್ ಇದ್ದಾವೆ. ಕರ್ವಿಂಗಲ್ಲಿ ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ಸಿಗೋದಿಲ್ಲ ಇದರಲ್ಲಿ. ಬಟ್ ಇವಾಗೆಲ್ಲ ಬುಲೆಟ್ ಇಂಜಿನು ಫ್ಯೂಲ್ ಇಂಜೆಕ್ಷನ್, ಮೊದಲೆಲ್ಲ ಕಾರ್ಬೊರೇಟೆಡ್ ಇಂಜಿನ್ ಬರ್ತಿತ್ತು. ಸೊ ಕಂಫರ್ಟೇಬಲ್ ಆಗಿದೆ. ಫುಟ್ ರೆಸ್ಟು ಸ್ವಲ್ಪ ನಾರ್ಮಲ್ಕಿನ ಫ್ರಂಟೇ ಕೊಟ್ಟಿದ್ದಾರೆ, ಆರಾಮಾಗಿ ಕ್ರೂಸ್ ಮಾಡಲಿ ಅಂತ. ಇದರಲ್ಲಿ ಜಾಸ್ತಿ ಫೀಚರ್ಸ್ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ ಯಾರು. ಸೊ ಪ್ರೈಸ್ಗೆ ಕಂಪೇರ್ ಮಾಡಿದರೆ ಇದು ರಾಯಲ್ ಎನ್ಫೀಲ್ಡ್ ಅವರ ಚೀಪೆಸ್ಟ್ ಮೋಟರ್ ಸೈಕಲ್ ಇಲ್ಲಿವರೆಗೂ. ಸೊ ಟೂರಿಂಗಿಗೆ ತುಂಬಾ ಚೆನ್ನಾಗಿದೆ. ಬಟ್ ಟಾರ್ಕ್ ಮಾತ್ರ ಸಖತ್ತಾಗಿದೆ ಗುರು. 5 ಸ್ಪೀಡ್ ಗೇರ್ ಬಾಕ್ಸ್ ಇದ್ರೂ 1 ಗೇರ್ ಡೌನ್ ಶಿಫ್ಟ್ ಮಾಡಿಬಿಟ್ಟು ಎಕ್ಸಲೇಟರ್ ಕೊಟ್ಟರೆ ಸಖತ್ತಾಗಿ ಎದ್ದಾಡುತ್ತೆ. ಆಮೇಲೆ BS6ಅಲ್ಲಿ ಯಾವುದೇ ಶಾರ್ಟ್ ಸೀಟ್ಸ್ ಹೊಡೆಯೋಕ್ಕೆ ಬರಲ್ಲ. ಸೊ ಕ್ಯಾಟಲೈಟಿಕ್ ಕನ್ವರ್ಟರ್ ಕೊಟ್ಟಿದ್ದಾರೆ. ಶಾರ್ಟ್ ಸೀಟ್ಸ್ ಹೊಡಿಬೇಕಂದ್ರೆ ನೀವು BS4 ತಗೋಬೇಕು. ಹೆವಿ ಬೈಕ್ ಹೆವಿ, ಬಟ್ ಟಾರ್ಕ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಅದು ಫೀಲ್ ಆಗಲ್ಲ. ಬಟ್ ಟಾಪ್ ಗೇರ್ಸಲ್ಲಿ ಫೀಲ್ ಆಗುತ್ತೆ ಬೈಕ್ ಹೆವಿ ಇದೆ ಅಂತ. ಬಟ್ ಇದರ ಟಾಪ್ ಎಂಡ್ ಅಷ್ಟು ಇಂಪ್ರೆಸಿವ್ ಆಗಿಲ್ಲ. ಮಿಡ್ ರೇಂಜು ಮತ್ತು ಇನಿಷಿಯಲ್ ಪವರ್ ಫುಲ್ ಹೈಯಲ್ಲಿದೆ. ಮತ್ತು ಸ್ಟ್ಯಾಂಡರ್ಡ್ ಮಾಡಲಲ್ಲಿ ನಿಮಗೆ ಸ್ಪೋಕ್ ವೀಲ್ಸೇ ಸಿಗೋದು. ನೀವು ES ಮಾಡಲ್ 1.66 ಲ್ಯಾಕ್ ಎಕ್ಸ್ ಶೋರೂಮ್ ಇದೆ, ಅದನ್ನು ತೊಗೊಂಡ್ರೂ ಕೂಡ ಅದರಲ್ಲಿ ಸ್ಪೋಕ್ ವೀಲ್ಸೇ ಕೊಡ್ತಾರೆ. ಅಲಾಯ್ ವೀಲ್ಸ್ ಆಪ್ಷನ್ನು ಇಲ್ಲ ಇದರಲ್ಲಿ. ಸೊ ಕಾಸ್ಟ್ ಕಟ್ಟಿಂಗ್ ಮಾಡಿದ್ದಾರೆ. ಬಟ್ ಓವರಾಲ್ ರೈಡ್ ಎಕ್ಸ್ಪೀರಿಯನ್ಸ್ ತುಂಬಾ ಕಂಫರ್ಟೇಬಲ್ ಆಗಿದೆ. ನೀವು ಇದರಲ್ಲಿ ಲಾಂಗ್ ಡ್ರೈವ್ಸ್ ಆರಾಮಾಗಿ ಹೊಡಿಬೋದು, ಯಾವುದೇ ಪ್ರಾಬ್ಲಮ್ ಬರೋಂಗಿಲ್ಲ.